ನೇತ್ರಾವತಿ ಒಳ್ಳೆ ಹುಡುಗಿ ಸಮುದ್ರ ನನ್ನನ್ನ ಕಾಪಾಡ್ತಾಳವಳು. ನಿನ್ನನ್ನ ಕಾಪಾಡದ್ಲ? ಯಾವ ವಿಷಯದಲ್ಲಮ್ಮ? ಮೊನ್ನೆ ದೇವಸ್ಥಾನದಿಂದ ಬರುವಾಗ ಅಪರಾಧಿಗೆ ಶಿಕ್ಷೆ ಕೊಟ್ಟು ಈ ಪವಿತ್ರವಾದ ಸ್ಥಳನ ಅಪಚಾರ ಮಾಡೋದ್ ಬೇಡ ಗೌಡ್ರೆ. ಯಾರು ಋಣಾನು ನನ್ನ ಹೆಗಲ್ ಮೇಲೆ ಇಟ್ಕೊಳ್ಳೋದು ನನಗಿಷ್ಟ ಇಲ್ಲ ಸಮುದ್ರ. ನಿನಗೆ ನಿಮ್ಮ ಅಜ್ಜಿ ಅಂದ್ರೆ ಪ್ರಾಣ, ಅದಕ್ಕೆ ಈ ಹುಡುಗಿನ ಅವರ ಆರೈಕೆ ಮಾಡೋದಕ್ಕೆ ಕರ್ಕೊಂಡು ಬಂದಿದ್ದೀನಿ. ನೀನ್ ಸುಸ್ತಾಗಿದ್ಯಾ? ಹೋಗಿ ಊಟ ಮಾಡಿ ಮಲಕೋ. ಪರವಾಗಿಲ್ಲಮ್ಮ. ಮಾತಾಡೋದಕ್ಕೆ ಏನೂ ಇಲ್ಲ ಮಗನೆ, ಊಟ ಮಾಡಿ ಮಲಗು. ಸರಿಮ್ಮ, ನಿಂದು ಊಟ ಆಯ್ತಾ? ಹ್ಮ್, ಬರ್ತೀನಮ್ಮ. ನನ್ನನ್ನ ನಾನು ಸಮರ್ಥಿಸ್ಕೊಳ್ತಿಲ್ಲ ಸಮುದ್ರ. ನನಗೆ ಯಾರ ಮೇಲೂ ಮಮತೆ ಮಮಕಾರ ಅಕ್ಕರೆ ಎಳ್ಳಷ್ಟು ಇಲ್ಲ. ನನಗೆ ನಾನೇ ಅಷ್ಟೆ. ಆಹಾ ಆಹ್, ನಾನು ನೇತ್ರಾವತಿ ಸೇರುವುದೇ ಒಂದು ಕಲೆ. ವಾ ವಾ ವಾ, ನಾನು ನೇತ್ರಾವತಿ ಸೇರುವುದೇ ಒಂದು ಕಲೆ. ಸದ್ದು ಮಾಡದೆ ಉದುರುವುದು ಎಲೆ. ಆಹಾ, ಪ್ರೀತಿ ನೆನಪಾದಾಗ ಕುಡಿಯದಿದ್ದರೆ ಅದಕ್ಕೆಲ್ಲಿದೆ ಬೆಲೆ ಬೆಲೆ ಬೆಲೆ. ಯಾ ಸೂಪರ್ ಸೂಪರ್ ದನಪ್ಪ. ಸ್ವಾಭಿಮಾನದ ನಲ್ಲೇ ಸಾಕು ಸಂಯಮ ಬಲ್ಲೆ, ಒಳಗೆ ಸಾಧನೆ ಹೊರಗೆ ವೇದನೆ. ಬಾ ಬಾ ಬಾರೆ ಬಳಿ ಬಾರೆ. ಹೆಂಗೈತಿ ಹಾಡು? ಮಸ್ತ್ ಐತಲ್ಲ ನನ್ನಿಕ್ಕಿನ. ಇರಾಕಬೇಕು, ಯಾಕಂದ್ರ ನಾನು ಅಮರ ಪ್ರೇಮಿಯದಿನಿ. ಪ್ರೀತಿ ಕೇಸರಿಬಾತು, ಪ್ರೇಮ ಕಾರಾಬಾತು, ಎರಡು ಸೇರಿದ್ರ ವಾಂಗಿ ಬಾತು. ಓ, ಇದ ಬ್ಲ್ಯಾಕ್ ಜ್ಯೂಸ್ ಇತ್ತಿತ್ತಲಾಗ ಹೊಸ್ದಾಗಿ ಮಾರ್ಕೆಟಿಗೆ ಬಂದೈತಿ, ನೀನು ಕುಡಿತಿ? ಬೇಡ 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 ಬೇಡ, ನೀ ಇದನ್ನು ಕುಡಿದ್ರ ಕರ್ರಗಾಗ್ಬಿಡ್ತಿ. ನೀನು ಬೆಳ್ಳಗ ಇರಬೇಕು, ನನಗತ್ತೆ ಪಳ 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 ಹೊಳಿತಾ ಇರಬೇಕು. ಹಾ, ನೇತ್ರಾವತಿ ನೀನಾಗ್ತೀಯ ನನ್ನ ಸತಿ. ಅಂಗಿ ಬಿಚ್ಲ ನೀ ಬರೋಕ್ಕಿಂತ ಮೊದಲು ನನಗೆ ತಂಪ್ ತಂಪಾಗಿ ಒಂಥರ ತಂಡಿ ತಂಡೆ ತಕತ್ತಿತ್ತು. ಆದ್ರೆ ನೀ ಬಂದ ಮ್ಯಾಗ ಒಂಥರ ಹಾಟ್ ಮಗ ಅನ್ನುವಂಗ ಬಿಸಿ ಬಿಸಿ ಬಿಸಿಯಾಗಿ ಮೈಯೆಲ್ಲ ಒಂಥರ ಜಳ ಜಳ ಆಗಕತ್ತೈತಿ. ಅದಕ್ಕೆ ಕೇಳಿದೆ ಅಂಗಿ ಬಿಚ್ಲೆ ಅಂತ. ನೋಡು, ನೀ ಹ್ಞೂ ಅಂದ್ರೆ ಹ್ಞೂ, ನೀನು ಬ್ಯಾಡ ಅಂದ್ರೆ ಹ್ಞೂ. ನೀನೇ ಹೇಳು ಏನು ಮಾಡೋದು ಇವಾಗ? ಇಷ್ಟು ಅರ್ರಾತ್ರಿ ಒಳಗ ನೀನು ನನ್ನನ್ನು ಹುಡುಕೊಂಡು ಇಲ್ಲಿ ತನಕ ಬಂದಿ ಅಂದ್ಮ್ಯಾಲ ಇಷ್ಟಾಗ ಗೊತ್ತಾಗ್ತೈತಿ ನಿನಗ ನನ್ನ ಮ್ಯಾಲ ಎಷ್ಟೊಂದು ಲವ್ ಐತಿ ಅಂತ. ನೀನು ಅಲ್ಲಿಂದ ರಂಬೆ ತರ ನಡ್ಕೊಂಬಂದಿಯಲ್ಲ, ಅದ ಅದ ನಂಗ ಸಪ್ತಪದಿ ಸಪ್ತಪದಿ ತುಳಿದಂಗ. ನಾನ್ ಬಂದಿದ್ದು ನಮ್ಮ ಅಕ್ಕ ನರ್ಮದನ್ಗೋಸ್ಕರ. ನೇತ್ರಾವತಿ, ಮುಂದೆ ಆಗಕ್ಕಿ ನನ್ನ ಸತಿ, ಆ ಹುಚ್ಚಿ ಬಗ್ಗೆ ಬಿಡು, ಈ ಅರಸನ ಬಗ್ಗೆ ಚಿಂತೆ ಮಾಡು. ದಾನಪ್ಪ, ಆಹ್
ನೋಡು ನೋಡು, ನೀ ಕೋಪ ಮಾಡ್ಕೊಂಡ್ರ ಗೊಂಬೆಗೆತ್ತೆ ಕಾಂತಿ ನಕ್ರ ರಂಬೆ ರಂಬೆ ಗೊಂಬೆ ಗಜನಿಂಬೆ ದಾಳಿಂಬೆಗೆತ್ತೆ ಕಾಂತಿಯಲ್ಲ. ದಯವಿಟ್ಟು ದಾನಪ್ಪ ಹಾಗೆಲ್ಲ ಮಾತಾಡಬೇಡಿ. ನಾನು ಬಂದಿದ್ದು ನಮ್ಮ ಅಕ್ಕನಿಗೋಸ್ಕರ. ಅವಳಿಗಾಗಿರೋ ದುರಂತದ ಬಗ್ಗೆ ಗೊತ್ತು ಅಂತ ಅಮ್ಮನ ಹತ್ರ ಹೇಳಿದಿರಾ ಅಲ್ವಾ? ನನ್ನ ಹತ್ರ ಹೇಳಿ ಏನಾಯ್ತು ಅಂತ. ಅಕ್ಕ ಮೊದಲಿನ ಥರ ಆಗಬೇಕು ಪ್ಲೀಸ್ ದಾನಪ್ಪ. ಅಕ್ಕನಿಗೇನಾಗಿದೆ ಅಂತ ಹೇಳಿ. ನಂಗ ನಿಮ್ಮ ಅಕ್ಕನ ಬಗ್ಗೆ ಎಲ್ಲಾ ವಿಚಾರನೂ ಗೊತ್ತು. ಏನ್ ಗೊತ್ತು ದಾನಪ್ಪ ಅವರೇ ನಿಮ್ಗೆ? ನಿಮ್ ಕೈ ಮುಗಿತೀನಿ ಹೇಳಿ. ಹೇಳ್ತೀನಿ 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 ನನ್ನಾಕಿ ಕರೆನ ಹೇಳ್ತೀನಿ. ನಾನು ನಿಮ್ಮ ಅಕ್ಕನ ಬಗ್ಗೆ ಹೇಳಬೇಕು ಅಂದ್ರ ನೀನು ನಾನು ಹೇಳ್ದಂಗ ಕೇಳಬೇಕು. ಗಾಬರಿ ಆಗ್ಲಿಕ್ಕೆ ಹೋಗ್ಬೇಡ. ಅಂಜು ಅಂತ ವಿಚಾರ ಏನೂ ಇಲ್ಲ. ನೋಡು, ಈಗ ನೀನು ನಾನು ಹೇಳ್ದಂಗೆ ಕೇಳಿದ್ರ ನಿಮ್ಮ ಅಕ್ಕನ ಬಗ್ಗೆ ಎಲ್ಲ ವಿಚಾರನೂ ಹೇಳ್ತೀನಿ. ನೇತ್ರಾವತಿ ಮುಂದೆ ಆಗಕಿ ನನ್ನ ಸತಿ, ನೀನು ಒಂಚೂರು ನನ್ನ ಬಾಜುಕ್ ಬಾ. ಬೇಡ ದಾನಪ್ಪನವ್ರೆ. ಬೇಡ ಬಿಡು, ನರ್ಮದನ ಬಗ್ಗೆ ನಾ ಯಾವ ವಿಚಾರನೂ ಹೇಳಂಗಿಲ್ಲ. ಆಯ್ತು. ಇನ್ನೂ ಒಂಚೂರು ಹತ್ರಕ್ ಬಾಲ. ನೇತ್ರಾವತಿ, ಆಹಾ ನೋಡು ನೋಡು, ನಂದು ನಿಂದು ಮ್ಯಾಚಿಂಗ್ ಎಷ್ಟು ಚಂದೈತಿ. ಹಾ ಅಲ್ಲ ಅಲ್ಲ, ಹೌದಿಲ್ಲ, ಪೇಂಟು ಪೇಂಟ್ ಪೇಂಟ್ ಮಾಡ್ದಂಗೈತಿ ನಮ್ಮ ಜೋಡಿ. ಈಗ ನಾನು ನೀನು ನಾನು ನೀನು ಏನು ಮಾಡಬೇಕಪ್ಪ ಅಂತಂದ್ರ ಒಂದ ಒಂದ್ಸಲ ಒಂದ ಸೆಲ್ಫಿ ತಗೊಳ್ಳನು. ಏನಂತಿ? ಓಕೆ ಗುಡ್ ಗರ್ಲ್. ಬಾ ಇಲ್ಲೋಡು. ತೋ ಈ ಆಂಗಲ್ನಾಗಿ ಚಲೋ ಬರವ, ತಗೋ ನೀನ ಒಂದು ಸೆಲ್ಫಿ ತೆಗಿ. ನರ್ಮದನ್ ವಿಚಾರ ಗೊತ್ತಾಗ್ಬೇಕು ಬೇಡ. ನಗ ನನ್ನ ಆಕಿ ತಗೀಲ ತಗ್ದೇ ಇಲ್ಲ. ಗುಡ್ ಗರ್ಲ್. ಮುಗಿತಲ್ಲ ದಾನಪ್ಪ, ಪ್ಲೀಸ್ ಇವಾಗಾದ್ರೂ ಹೇಳಿ. ದೇವರಿಗೆ ದೀಪ ಉದ್ಬತ್ತಿ ಅಷ್ಟ ಹಚ್ಚಂಗಿಲ್ಲ, ನೈವೇದ್ಯನೂ ಸಮರ್ಪಣೆ ಮಾಡ್ತಾರ. ಹೂವು ಹಣ್ಣು ಬಾಳೆಹಣ್ಣು ಹೋಳಿಗೆ ಇತ್ಯಾದಿ ತರಾದಿ ತರ. ಈಗ ನೀನೂ ಅಷ್ಟ ನನಗ ನೈವೇದ್ಯ ಸಮರ್ಪಣೆ ಮಾಡಬೇಕು. ನೈವೇದ್ಯ
ಸಮರ್ಪಣೆ ಮಾಡ್ಬೇಕು.